ರಿಷಬ್ ಶೆಟ್ಟಿ ಅವರ ಫಿಲ್ಮ್ ನೋಡಿ ಬಂದ್ವಿ, ಕಾಂತಾರ ಫಿಲ್ಮ್ ನೋಡಿ ಬಂದ್ವಿ. ಇವ ಬಂದ ಕೂಡಲೇ ಎಂತ ಹೇಳಿದ್ ಗೊತ್ತಾ, ಫಸ್ಟ್ ಆಫ್ ಆಲ್ ರಿಷಬ್ ಶೆಟ್ಟಿ ಅವರ ದೊಡ್ಡ ಫ್ಯಾನ್ ಅಂತ ಹೇಳ್ಬೋದು. ಇನ್ನು ಅವರ ದೊಡ್ಡ ಫ್ಯಾನ್ ಅಂತ ಹೇಳಿ ನೆಕ್ಸ್ಟ್ ಟೈಮ್ ಬರುವಾಗ ಅವ್ರದ್ದು ಟ್ಯಾಟೂ ಪಕ್ಕ ಖಂಡಿತ ಆಗ್ತಾನೆ. ಈಗ ಟ್ಯಾಟೂ ಎಲ್ಲಿ ಉಂಟು ತೋರಿಸಿ. ಈಗ ನಮ್ಮ ಸೂರಜ್ ರಿಷಬ್ ಶೆಟ್ಟಿ ಅವರ ಚಿತ್ರ ಬಿಡಿಸ್ತಾನೆ. ರಿಷಬ್ ಶೆಟ್ಟಿ ಅವರ ಫಿಲ್ಮ್ ನೋಡಿ ಬಂದ್ವಿ. ಯಾಯ್ದು ರಕ್ಷಿತ್ ಶೆಟ್ಟಿ ಕಾಂತಾರ ಫಿಲ್ಮ್ ನೋಡಿ ಬಂದ್ವಿ. ಇವ ಬಂದ ಕೂಡಲೇ ಎಂತ ಹೇಳಿದ್ ಗೊತ್ತಾ, ನಾನೀಗ ಪ್ಲೇ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ರಿಷಬ್ ಶೆಟ್ಟಿ ಅವರ ದೊಡ್ಡ ಫ್ಯಾನ್ ಅಂತ ಹೇಳ್ಬೋದು. ಇನ್ನು ಅವರ ದೊಡ್ಡ ಫ್ಯಾನ್ ಅಂತ ಹೇಳಿ ನೆಕ್ಸ್ಟ್ ಟೈಮ್ ಬರುವಾಗ ಅವ್ರದ್ದು ಟ್ಯಾಟೂ ಪಕ್ಕ ಖಂಡಿತ ಆಗ್ತಾನೆ. ಈಗ ಟ್ಯಾಟೂ ಎಲ್ಲಿ ಉಂಟು ತೋರಿಸಿ. ರಿಷಬ್ ಶೆಟ್ಟಿ ಅವ್ರದ್ದು ಟ್ಯಾಟೂ ಹಾಕಿಸ್ಬೇಕು ನೀನು. ನಾನು ಟ್ಯಾಟ್ ಹಾಕಿಸ್ತಾನೆ ನೆಕ್ಸ್ಟ್ ರಿಷಬ್ ಶೆಟ್ಟಿ ಬೇರೆ ಫಿಲ್ಮ್ ಅಲ್ಲಲ್ಲ ಟ್ಯಾಟ್ ಹಾಕ್ತಾನೆ. ಈಗ ರಕ್ಷಿ ಶೆಟ್ಟಿ ಇನ್ನೊಂದು ಅದಕ್ಕಿಂತ ಚಂದ ಮೂವಿ ಬಂದ್ರೆ ಜಾಗ ಉಂಟಲ್ಲ. ರಿಷಬ್ ಶೆಟ್ಟಿ ಅವ್ರದ್ದು ಟ್ಯಾಟ್ ಹಾಕಿಸ್ತಾನೆ ಅಂತ ಹೇಳಿದ್ರು. ಹೌದು ಹೇಳಿದ್ದಾನೆ. ಎಲ್ಲಿ ಉಂಟು ಯಾರು ನಂಬೇಡ ಆಯ್ತಾ ಇವನ ಮಾತನ್ನ? ಯಾವ ಹುಡುಗಿಯರು ನಂಬಕ್ ಹೋಗ್ಬೇಡಿ ಇವನ ಮಾತನ್ನು. ಸಬ್ಸ್ಕ್ರೈಬ್ ಮಾಡಿ ನಂಬೇಡಿ ಸಬ್ಸ್ಕ್ರೈಬ್. ಅದು ಒಂದಲ್ಲ ಎರಡು ಮೂರು ಉಂಟು. ಆರ್ ಅಂತ ಬರಿ ರಿಷಬ್ ರಿಷಬ್ ಶೆಟ್ಟಿ. ನಾನು ಹಿಂಗೆ ಹುಡುಗಿಯರದ್ರಲ್ಲೇ ಇರುದು ಯಾವ ಕರ್ಮ. ನೀನು ಮತ್ತೆ ಜಗ್ಗಜಿಕ ಅನುಶೋಚಿಕ ಮನೆ ಸರ್ ಯಾರು ಬರೆದ ಕಥೆಯು ಇವ ಇಲ್ಲಿ ಇವ ತೇಜು ಅಂತ ಹಾಕಿಸ್ತಾರೆ. ಇವನ್ ಲಾಗ್ ನೋಡ್ಲಿಲ್ಲ ಮಾರ್ರೆ ನೋಡ್ಲಿಲ್ಲ ಸರ್. ಇವನ್ ಪರ್ಮನೆಂಟ್ ಕಸ್ಟಮರ್ ಅಲ್ಲ ಅವ. ಆಕ್ಚುಲಿ ಅವನು ನೋಡಿದಾನೆ ಆದ್ರೆ ಹೆಸರು ಗೊತ್ತಿಲ್ಲ ಅಷ್ಟೇ. ಪಿಕ್ಚರ್ ತೆಗ್ದ ಲಾಸ್ಟ್ ಲಾಗ್ ಯಾವ್ದು ನಮ್ಗೆ ಇವನ್ ಗೊತ್ತಿಲ್ಲ ಚಿಕ್ಕ. ಇವನ್ ನೋಡದೇ ಇಲ್ಲ. ಧನರಾಜ್ ಆಚಾರ್ ವ್ಲಾಗ್ ಅನ್ನು ಅವ್ನು ನೋಡುದಾದ್ರೆ ಮಾತ್ರ ಅವನ ಫಾಲೋ ಮಾಡಿ, ಇಲ್ಲದ್ರೆ ಅವ್ನಿಗೆ ಮೆಸೇಜ್ ತಪ್ಪಿಸ್ ಹಾಕ್ಬೇಡಿ ಪ್ಲೀಸ್. ಅವರೆಲ್ಲ ನೀವ ಮಾಡ್ಕೊಳ್ಳೋದು ಅಂದ್ರೆ ಅವನಿಗೆ ಮಾಡ್ಬೇಡಿ ನನಗೆ ಮಾಡಿ. ನಾನು ಆ ವ್ಲಾಗ್ ಅಲ್ಲಿ ಇದ್ರೆ ಮಾತ್ರ ವ್ಲಾಗ್ ನೋಡುದು. ನಾನು ಹಾಗೆಲ್ಲ ನಿಮ್ಮಗೆಲ್ಲ ನಾನೆಲ್ಲ ನೋಡ್ತೇನೆ. ಸ್ಕಿಪ್ ಮಾಡಿ ನೋಡುದು ಫಾರ್ವರ್ಡ್ ಮಾಡ್ಕೊಂಡು ನೋಡುದು. ನಾನೊಬ್ಳು ಸಿನ್ಸಿಯರ್ ಆಗಿ ನೋಡ್ತೇನೆ ಆಯ್ತಾ. ರಾತ್ರಿ ಎಲ್ಲ ಕೂತ ಎಡಿಟ್ ಮಾಡ್ತಾರೆ ಹೆಂಡತಿ ಅಂತ ಹೇಳಿದ್ರೆ ಗಂಡನದೆಲ್ಲ ನೋಡ್ಬೇಕು. ಸಣ್ಣದು ಬೇಕು ಸಣ್ಣದ್ರಲ್ಲಿ ಬರಿಸ್ಬೇಕು. ಅದು ಸೈಜ್ ನಾನು ಡಿಸೈಡ್ ಮಾಡುದು. ಆಪ್ಷನ್ ಉಂಟು ಅಪ್ಪನೇ ಸರ್ ಬರಿಸಿ. ಇದು ಆನೆ ಪ್ರಾಣಿದ್ದು ಇದಲ್ಲ ನೀ ಅದ ತಿಂದಿಯಲ್ಲ. ಕಾಡಿನಲ್ಲಿರುವ ಸೊಪ್ಪು ಇದು. ಅಯ್ಯೋ ಹಾ ಜಗ ಚಿಕನ್ 50ನೇ ವರ್ಷದ್ದು ಬರ್ತದೆ. ನಿಂಗಲ್ಲ ಮಾರೆ ಅವರಿಗೆ ದೇವರ ಅರವತ್ತೇಳು ಎಂತ ನೋಡಿದ್ರು ಉಪ್ಪು ಉಪ್ಪು ಸರಿ ಎಂತ ನೋಡಿದ್ರು. ಹಾ
ವರ್ಷ. ಕಥೆ ಚಿಕ್ಕನ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ? ಖುಷಿ ಆಗ್ತದೆ ತುಂಬಾ, ಅವರದ್ದು ಒಳ್ಳೆ ಒಳ್ಳೆ ಕಾಮಿಡಿ ಆಗ್ತದೆ. ಜಗ್ಗ ಚಿಕ್ಕನ ಕಾಮಿಡಿ ಅಂತೂ ಸೂಪರ್, ಅವರಿಂದನೇ ಅವರದ್ದು ನಿಮ್ಮದೆಲ್ಲ ಕಾಂಬಿನೇಷನ್ ಸೂಪರ್ ಬರ್ತದೆ. ಹಾಂ ಸೂಪರ್. ಅವ್ರಿಗೆ ಏಜ್ ಅದು ಗೊತ್ತೇ ಆಗೋದಿಲ್ಲ, ಏಜ್ ಆತಿಜಿ ಕಮೆಂಟ್ಸ್ ಬರ್ಬೋದು. ಇಟ್ಟು ಪ್ರಾಯದವ್ರನ್ನ ಸಹ ನೀವು ಚೆನ್ನಾಗಿ ನೋಡ್ಕೊಳ್ತೀರಾ. ಹೆಂಗ ನಿದ್ರೆ ಬರೋದುಂಟು ಗಮ್ಮೆ ನಡೆದಾಲಕ್ಕೆ ನೋಡ್ತಿ ನಾಚಿಗೆ ಅಂತ ಅವರಿಗೆ ಎಂಗೇಜ್ಮೆಂಟ್ ಆತನ ಆನೆಯ ನಾಚಿಗೆ ದೂತ ನನಗೆ ಮುಕ್ಕಲಿಟ್ಟು. ವಿದೌಟ್ ಸಾಂಗ್ ಫೈರ್ ಪಟಾಕಿ ಉಡಿ ಮಾಡ್ತಾರೆ. ಎಂತೆಲ್ಲ ಪಟಾಕಿ ಸೌಂಡ್ ಮಾಡ್ತೀರಿ? ಯಾವ್ಯಾವ ಪಟಾಕಿ? ನೋಡ ಮಗಳಿ ಬೂಗಿ ಸೌಂಡ್, ಬೂಗಿ ಸೌಂಡ್. ಜಗ್ಗನೊಂದು ಆಸೆ ಇತ್ತು ಬರ್ತಡೇ ಆಗಬೇಕು ಅಂತೇಳಿ, ಅವ್ರಿಗೆ ನನಗೆ ಕೂಗ್ತಾ ಇದ್ರು ಆಗ ಖುಷಿಯಲ್ಲಿ. ಇಲ್ಲ ಇಲ್ಲ ಅವ ಕಾಕ ಅಲ್ಲ, ನೀನ್ ಹೇಳಿದ್ದಿ ತಾನೆ, ಹೇಳಿದ್ದಿ ತಾನೆ ರಿಷಬ್ ಶೆಟ್ಟಿ. ನಾವು ಊಟ ಮಾಡಲಿಲ್ಲ ಹಸಿ ಆಗ್ತಾರೆ. ಅವ ಯಾರಂತ ಬರಿಸುದಿಲ್ಲ ಅಂತ ಅವನ ಲೆಕ್ಕದಲ್ಲಿ ಗಮ್ಮತ್ ಉಂಟ. ಸೂಪರ್ ಸೂರಜ್ಗೆ, ಸೂರಜ್ಗೆ ಸೂರಜ್ ಈಗ ಸ್ಟಾರ್ಟ್ ಹಾಕಿಸ್ಬೇಕು. ರಿಷಬ್ ಶೆಟ್ಟಿ ಅವರ ಚಿತ್ರ ಬಿಡಿಸ್ಬೋದಾ? ರಿಷಬ್ ಶೆಟ್ಟಿ ಅವರು ಒಂದು ಬೆರಳಿಗೆ ಬೆರಳಿಗೆ ಹಾಕೊಂಡು ಬೆರಳಿಗೆ ರಿಷಬ್ ಶೆಟ್ಟಿ ಅವರು ಅದು ರಿಷಬ್ ಶೆಟ್ಟಿ ಅಲ್ಲ ಮಾರೆ, ರಕ್ಷಿತ ಅವ್ರಿಗೆ ರಿಷಬ್ ಶೆಟ್ಟಿ ಯಾರು? ರಕ್ಷಿತ್ ಶೆಟ್ಟಿ ಯಾರು ಗೊತ್ತಿಲ್ಲ. ಶೆಟ್ಟಿ ಒಂದಲ್ಲ ಶೆಟ್ಟಿ ಒಂದಲ್ಲ ಹಾಗಾದ್ರೆ ಬ್ಯಾಕ್ ಯಾವುದು? ಈಗ ಇವರ ಕರ್ಕೊಂಡ್ ಬಂದ ಎಂತಕ್ಕ ಇದು ಪಿತೃಪಕ್ಷ ಹಾಕಿ ಭೂತ ಬರ್ತಲ್ಲ ಹಿಂದೆ ಹಾಗೆ ಆಗಿದೆ. ಈಗ ನಮ್ಮ ಸೂರಜ್ ರಿಷಬ್ ಶೆಟ್ಟಿ ಅವರ ಚಿತ್ರ ಬಿಡಿಸ್ತಾನೆ, ಆತನ ಉಳಿಸಿಕೊಡೋದಕ್ಕೆ ಸಿದ್ಧನಾಗಿದ್ದಾನೆ. ಅದರಲ್ಲಿ ಕುತ್ತಿ ಕುತ್ತಿ ಕರ್ಮ ಕೈ ಹಿಡ್ಕೋ.
ಶಾಕ್ ಕೊಡಿ ಎರಡು ಶಾಕ್ ಕರೆಂಟ್ ಇದ್ದು ಈಗ ಬರೆಯುವುದಿಲ್ಲ ಬರ್ತೇನೆ ಬೆನ್ನಲ್ಲಿ ಪೂಜೆ ಕೈಯಲ್ಲಿ ಇದು ಆರತಿ ಅಂತ ಬರ ಮತ್ತೊಂದು ಜಾಗ ಅಂತ ಹೇಳ್ತಾರೆ ಕಿಶೋರಿಗೆ ಒಂದು ಕೊನೆಯ ಸೇತು ಸೂರಜ್ಗೆ ಟ್ಯಾಟು ಹಾಕಿಸ್ಬೇಕು ಅಂತ ಕೊನೆಗೂ ಆಗ್ಲೇ ಇಲ್ಲ ಮರಳಿ ಯತ್ನ ಮಾಡು ಮರಳಿ ಯತ್ನ ಅಲ್ಲ ಅದು ನಿಮಗೆ ನೆಕ್ಸ್ಟ್ಗೆ ಪ್ರಾಕ್ಟೀಸ್ ಆಗ್ತದೆ ಮಗುವಿಗೆ ಊಟ ಮಾಡಿಸ್ಬೇಕಾದ್ರೆ ಇಷ್ಟೇ ಕಷ್ಟಪಡಬೇಕಾಗ್ಬೋದು ಬಕೆಟ್ ಇಡ್ಲಿಕ್ಕೆ ಎಲ್ಲಿಗೆ ಬಿಸಾಕ್ಬೇಕು ಎಲ್ಲಿಗೆ ಎಲ್ಲಿಗೆ ಅದನ್ನ ಬೀಳಿಸ್ಬೇಕು ಎರಡು ಬೀಳ್ಬೇಕಾ ಮೂರು ಅಲ್ಲಿ ಬರ್ತೀರಿ ನೋಡು ಒಂದೇ ಬಾಲಿನಲ್ಲಿ ಮೂರು ಚೊಂಬು ಬೀಳಿಸ್ಬೇಕು ಬಾಲಿಗೆ ಎಷ್ಟು ಐವತ್ತು ರೂಪಾಯ ಒಂದ್ ಚಾನ್ಸಿಗೆ ಕೇಳಿದ್ದು ಈಗ ಕಿಶೋರಿಗೆ ಒಂದು ಧೈರ್ಯ ಬಂದಿದೆ ಅವನು ನಮಗೆ ಗೇಮ್ಸ್ ಅಲ್ಲಿ ಜ್ಯೂಸ್ ತೆಗೆಸಿಕೊಡ್ತಾನೆ ಎಷ್ಟು ಜ್ಯೂಸ್ ತೆಗೆಸಿಕೊಡ್ತಾನೆ ನಿಮಗೆ ಎಷ್ಟು ವೆರೈಟಿಯ ಜ್ಯೂಸ್ ಬೇಕೆಲ್ಲ ತೆಗೆಸಿಕೊಡ್ತಾನೆ ಇವರು ನಮಗೆ ಹೇಗಾದರೂ ಮಾಡಿ ಗೇಮಲ್ಲಿ ವಿನ್ ಆಗಿ ಜ್ಯೂಸ್ ತೆಗೆಸಿಕೊಡ್ತಾರೆ ಅಂತ ಹೇಳಿದ್ದಾರೆ ಅವರನ್ನು ನೋಡುವಾಗ ನೀವು ವಿನ್ ಆಗ್ತಾರೆ ಅಂತ ಅನ್ನಿಸ್ತದ ಎಂತ ಹೇಳಿದ್ರು ಅವ್ರು ಇಲ್ಲ ಅಂತ ಅಂದರು ನಮಗೆ ಎಸ್ಎಸ್ಎಲ್ಸಿಯಲ್ಲಿ ನಾಲ್ಕು ಆಪ್ಷನ್ ಇತ್ತು ಇದು ಎಕ್ಸಾಮ್ ಬರೀಲಿಕ್ಕೆ ಹಾಗೆ ನಾಲ್ಕು ಆಪ್ಷನ್ ಇದ್ದು ಟಿಕ್ ಮಾಡಿ ಪಾಸ್ ಆಗಲಿಲ್ಲ ಇದರಲ್ಲಿ ಎಂಟು ಆಪ್ಷನ್ ಉಂಟು ಕಿಚನ್ ನೋಡಿ ನಮ್ಮ ಹುಡುಗ ವಿನ್ ಆದ